ನಮಸ್ತೆ ವೀಕ್ಷಕರೇ, ನಾವು ಇವತ್ತು ಸೈಕಲ್ ಬ್ಯಾಲೆನ್ಸನ್ನು ನೋಡಲಿಕ್ಕೆ ಬಂದಿದ್ದೇವೆ. ಬಹುಶಃ ಮಂಗಳೂರಿನ ಈ ಒಂದು ಪಡೀಲ್ ಹತ್ತಿರದಲ್ಲಿ ಕಳೆದ ಒಂದು 3-4 ದಿನಗಳಿಂದ ಸೈಕಲ್ ಬ್ಯಾಲೆನ್ಸ್ ನಡೀತಾ ಇದೆ. ನಮ್ಮೊಂದಿಗೆ ಅಣ್ಣ, ನಿಮ್ಮ ಹೆಸರು? ವಿಜಯ್ಕುಮಾರ್. ವಿಜಯ್ಕುಮಾರ್ ಅಂತ ಇದ್ದಾರೆ. ಈ ಸೈಕಲ್ ಬ್ಯಾಲೆನ್ಸ್ ಬಹಳಷ್ಟು ವರ್ಷಗಳಿಂದ ನಾವು ನೋಡಿ ಬಂದಂಥ ಒಂದು ಅದ್ಭುತವಾದ ಕಲೆ. ನಾವು ಶಾಲೆಗೆ ಹೋಗಿರುವಾಗ ಈ ಕಲೆ ತುಂಬಾ ಜನಪ್ರಿಯ ಆಗಿತ್ತು. ಯಾಕಂದರೆ ಆ ಟೈಮಲ್ಲಿ ಏನು ದೊಡ್ಡ ಎಂಟರ್ಟೈನ್ಮೆಂಟ್ ಮನೋರಂಜನೆ ಏನು ಇರಲಿಲ್ಲ. ಬಹುಶಃ ಟಿ ವಿ ಇರಲಿಲ್ಲ, ವಾಟ್ಸಾಪ್ ಇರಲಿಲ್ಲ, ಫೇಸ್ಬುಕ್ ಇರಲಿಲ್ಲ, ಮತ್ತು ಡಿಜಿಟಲ್ ಎಂಟರ್ಟೈನ್ಮೆಂಟ್ ಇರಲಿಲ್ಲ. ಆವಾಗ ರಿಯಲಿ ಈ ಒಂದು ಸೈಕಲ್ ಸವಾರಿ ಅಥವಾ ಸೈಕಲ್ ಬ್ಯಾಲೆನ್ಸ್ ಅಂದರೆ ತುಂಬಾ ಪಾಪ್ಯುಲರ್ ಕಲೆ. ಆದರೆ ಈಗ ವಿಜಯ್ಕುಮಾರ್ ಅವರೇ, ನೀವು ಮೊದಲಿಗಾಗಿ ನೀವು ಯಾವ ಊರು ನಿಮ್ಮದು? ನಮ್ಮದು ಕುಂಬಾಶಿ, ಕುಂದಾಪುರ ತಾಲೂಕಿನ ಕುಂಬಾಶಿ. ಈ ಒಂದು ಕಲೆಯನ್ನೇ ನಂಬಿಕೊಂಡು ಬಂದವರು? ಸೈಕಲ್ ಬ್ಯಾಲೆನ್ಸ್ ಅನ್ನೇ ಒಂದು ವೃತ್ತಿ ಅಂತ ನೀವು ಪರಿಗಣಿಸಿ ಬಂದವರು. ಎಷ್ಟು ವರ್ಷದಿಂದ ಈ ಕೆಲಸವನ್ನು ಮಾಡ್ತಾ ಇದ್ದೀರಾ? 47 ವರ್ಷಗಳಿಂದ ನೀವು ಸೈಕಲ್ ಬ್ಯಾಲೆನ್ಸ್ ಮಾಡ್ತಾ ಇರ್ತೀರಾ. ಈ ಸೀಸನ್ ಯಾವಾಗ ಸ್ಟಾರ್ಟ್ ಆಗುತ್ತೆ? ಸೀಸನ್ ಅಂತಾನೆ ನಮ್ಮ ಗಣಪತಿ ಉತ್ಸವ ಬರುತ್ತಲ್ಲ, ಸಾಧಾರಣ ಒಂದು ಆಗಸ್ಟ್ 15ರಿಂದ ನಮಗೆ ಸೀಸನ್. ಆಗಸ್ಟ್ 15ರಿಂದ ಸಾಧಾರಣ ಮಳೆ ಬರುವ ತನಕ. ಹೌದು, ಮಳೆ ಸ್ಟಾಪ್ ಆಗುವ ಸಮಯ ಮಳೆ ಅಲ್ಲ, ಆಗಸ್ಟ್ ತಿಂಗಳು ಎಂಡ್ ಆಗುತ್ತೆ, ಎಂಡ್ ಆಗುತ್ತೆ. ಅದರ ನಂತರ ಬಹುಶಃ ಮೇ ಎಂಡ್ ವರೆಗೆ ನೀವು 15 ತಾರೀಕು ತನಕ ನಮ್ದು ಪ್ರೋಗ್ರಾಮ್ ನಡೀತಾ ಇದೆ. ಬಹುಶಃ ನಿಮಗೆ ಕೊರೋನಾ ಟೈಮ್ ಅಲ್ಲಿ ತುಂಬಾನೇ ಸಂಕಷ್ಟ ಆಗಿದೆ. ಆ ಟೈಮಲ್ಲಿ ಏನ್ ಮಾಡ್ತಾ ಇದ್ರಿ ನೀವು? ಅವಾಗ ಕಾರ್ಯಕ್ರಮ ಇರಲಿಲ್ಲ, ಮನೆಯಲ್ಲಿ ಇದ್ದಿದ್ದೇವೆ, ಕಷ್ಟ ಇದ್ದಿತ್ತು. ಈ ಮೇ ಮಳೆ ಬರ್ತದೆ ಮೇ ಎಂಡ್ಗೆ ಅಥವಾ ಜೂನ್ಗೆ, ತದ ನಂತರ ಆಗಸ್ಟ್ ತನಕ ಏನ್ ಮಾಡ್ತೀರಿ ನೀವು? ನಾವು ಅತ್ಲಗೆ ಬಯಲುಸೀಮೆ ಸೈಡ್ಗೆ ಕಾರ್ಯಕ್ರಮಕ್ಕೆ ಹೋಗ್ತೇವೆ. ನಾವು ಬೇರೆ ಕಾರ್ಯಕ್ರಮಕ್ಕೆ ಹೋಗ್ತೀರಾ? ಇದೇ ಕಾರ್ಯಕ್ರಮನೇ. ಆದ್ರೆ ಎಲ್ಲಿ ಮಳೆ ಬರೋದಿಲ್ಲ ಅಲ್ಲಿ ಹೋಗ್ತೀರಾ? ಹೌದು, ಮಳೆ ಇಲ್ಲಿ ಕಡಿಮೆ ಇದೆ, ಅಲ್ಲಿಗೆ ಆ ಊರಿಗೆ ಹೋಗ್ತೀವಿ. ವರ್ಷದ 365 ದಿವಸ ಕೂಡ ನಿಮಗೆ ಕೆಲಸ ಮಾಡಬಹುದು. ಹೌದು, ಕಲೆಯನ್ನು ಪ್ರದರ್ಶನ ಮಾಡಬಹುದು. ಓಕೆ, ಈಗ ಈ ಮಂಗಳೂರಲ್ಲಿ ಬಂದಿದ್ದೀರಾ, ಮಂಗಳೂರಲ್ಲಿ ಎಷ್ಟು ಕಡೆ ಎಲ್ಲ ಪ್ರದರ್ಶನ ಮಾಡಿದ್ರಿ ನೀವು? ಈ ವರ್ಷದ ಫಸ್ಟ್ ಪ್ರೋಗ್ರಾಮ್ ಬೈಕಂಪಾಡಿ ಬೈಕಂಪಾಡಿ ಯಂಗ್ ಸ್ಟಾರ್ ಗ್ರೌಂಡ್ ಅಲ್ಲಿ ನಮ್ಮ ಕಾರ್ಯಕ್ರಮ ಹಾಕಿದ್ದೇವೆ. ಅಲ್ಲಿಂದ ಅಲ್ಲಿ ಒಂದು 8-9 ದಿನದ ಕಾರ್ಯಕ್ರಮ ಮಾಡಿದ್ದೇವೆ. ಅಲ್ಲಿಂದ ಕಾವೂರು ಸಿಟಿಯಲ್ಲಿ, ಕಾವೂರು ಸಿಟಿಯಲ್ಲಿ 10 ದಿನದ ಕಾರ್ಯಕ್ರಮ, ಒಳ್ಳೆ ಪ್ರೋತ್ಸಾಹ ಕೊಟ್ಟಿದ್ದಾರೆ ಜನರು. ಹಾಗೇನೆ ಅಲ್ಲಿಂದ ಆದ ನಂತರ ನಮ್ಮ ಕಾರ್ಯಕ್ರಮ ಅಲ್ಲಿ ಕುಂಜತ್ ಬೈಲ್ ಅನ್ನೋ ಊರಿಗೆ ಹೋಗಿದ್ದೇವೆ. ಮಹಿಳಾ ಇದು ಇದು ಮಹಿಳಾ ಸಂಘದ ಮುಂದೆ ಅದಾದ ನಂತರ ಕುಲ್ಶೇಖರಿಗೆ ಬಂದಿದ್ರಿ ನೀವು? ಅಲ್ಲಿಂದ ಉರ್ವ ಸ್ಟೋರ್ ಊರಲ್ಲಿ 10 ದಿನ ಕಾರ್ಯಕ್ರಮಕ್ಕೆ ಭಾರಿ ಪ್ರೋತ್ಸಾಹ ಕೊಟ್ಟರು ಜನರು. ಹಾಗೇನೆ ಅಲ್ಲಿಂದ ನಮ್ಮ ಕಾರ್ಯಕ್ರಮ ಉರ್ವ ಸ್ಟೋರ್ ಇಂದ ಆಕಾಶ ಭವನ, ಅಲ್ಲಿ 10 ದಿನ ಕಾರ್ಯಕ್ರಮ ಮಾಡಿದ್ದೇವೆ. ಅಲ್ಲಿ ಸಂಘಟನೆಯವರೆಲ್ಲ ಭಾರಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅಲ್ಲಿಂದ ನಂದನಪುರ ಊರಿನಲ್ಲಿ ಕೂಡ 10 ದಿನದ ಕಾರ್ಯಕ್ರಮ ಮಾಡಿದ್ದೇವೆ. ನಂದನಪುರದಿಂದ ಲ್ಯಾಂಡ್ಲಿಂಕ್ಸ್ ಅಲ್ಲಿ ನಮ್ಗೆ ತುಂಬಾ ಪ್ರೋತ್ಸಾಹ ಸಿಕ್ತು ಅಲ್ಲಿ ಕೂಡ. ಅದಾದ ನಂತರ ಲ್ಯಾಂಡ್ಲಿಂಕ್ಸ್ ಇಂದ ನಮ್ಮ ಕಲಾ ಪ್ರದರ್ಶನ ಇದು ಮುಲ್ಲಕ್ಕಾಡು ಅಯ್ಯಪ್ಪ ಸ್ವಾಮಿ ಮಂದಿರದ ಹತ್ರ ಭಜನೆ ಮಂದಿರದ ಮುಂದೆ ನಾವು ಕಾರ್ಯಕ್ರಮ ಹಾಕಿದ್ದೇವೆ, 6 ದಿನದ ಕಾರ್ಯಕ್ರಮ. ಅಲ್ಲಿ ಆದ ನಂತರ ನಮ್ಮ ಕಾರ್ಯಕ್ರಮ ಇದು ಮುಲ್ಲಕ್ಕಾಡಿಂದ ನಮ್ಮ ಕಾರ್ಯಕ್ರಮ ಬಂತು. ಇದೆ ಕುಲ್ಶೇಖರ. ಈ ವರ್ಷದ ಸೀಸನ್ ನೀವು ಲೇಟ್ ಶುರು ಮಾಡಿದ್ರೆ ಅಥವಾ ಮಂಗಳೂರಿಗೆ ಲೇಟ್ ಮಳೆ ಇತ್ತು, ಮಳೆಯಿಂದ ತೊಂದರೆ ಆಯ್ತು. ಲೇಟ್ ಶುರು ಕುಲ್ಶೇಖರದಲ್ಲಿ ಕೂಡ ಒಳ್ಳೆ ಪ್ರೋತ್ಸಾಹ ನಿಮಗೆ, ಒಳ್ಳೆ ಜನ. ಈಗ ಬಹುಶಃ ಪಡೀಲಲ್ಲಿ ಅಷ್ಟೊಂದು ನಿಮಗೆ ಬಯಸಿದಷ್ಟು ಪ್ರೋತ್ಸಾಹ ಇಲ್ಲ? ಪ್ರೋತ್ಸಾಹ ಸಿಕ್ತಿತ್ತು, ಆದ್ರೆ ಇಲ್ಲಿ ಜಾಗ ಸ್ವಲ್ಪ ವ್ಯತ್ಯಾಸ ಇದೆ. ಎಷ್ಟು ದಿನದಲ್ಲಿ ಕಾರ್ಯಕ್ರಮ ಮುಗಿಸ್ತಾ ಇದ್ದೀರಾ ಇಲ್ಲಿ? ಇದು ನಾಳೆಗೆ ಮುಗಿಸ್ತಾ ಇದ್ದೇವೆ. ನಾಳೆಗೆ ಅಂದ್ರೆ 6 ದಿನದ, 6 ದಿವಸದಲ್ಲಿ ಮುಗಿಸ್ತಾ ಇದ್ದೀರಾ. ಮತ್ತೆ ಇಲ್ಲಿಂದ ನೀವು ಕದ್ರಿಗೆ ಹೋಗುವಂತ ಪ್ಲಾನ್ ಇದೆ? ಕದ್ರಿ ಮೈದಾನದಲ್ಲಿ ಕಾರ್ಯಕ್ರಮಕ್ಕೆ
ಹೋಗ್ತಾ ಇದ್ದೇವೆ ಹೋಗ್ತಾ ಇದ್ದೇವೆ. ಓಕೆ, ನಮ್ಮ ವೀಕ್ಷಕರು ನಮ್ಮ ಈ ಸೈಕಲ್ ಬ್ಯಾಲೆನ್ಸ್ ನ ಕಲೆ ಏನಿದೆ ಅದಕ್ಕೆ ಆದಷ್ಟು ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಒಂದು ಸಣ್ಣ ವಿಡಿಯೋವನ್ನ ನಾವು ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಈ ಒಂದು ಅದ್ಭುತ ಕಲೆ ಅವರ ಜೀವವನ್ನೇ ಏನು ಅಪಾಯದಲ್ಲಿ ಇಟ್ಕೊಂಡು ರಿಸ್ಕ್ ಅಲ್ಲಿ ಇಟ್ಕೊಂಡು ಅದೆಷ್ಟು ಸಾಹಸಗಳನ್ನ ಮಾಡ್ತೀರಾ ನೀವು ಅಲ್ವಾ? ಕೂದಲಲ್ಲಿ ಲಾರಿ ಎಳಿತೀರಾ, ಮತ್ತೆ ಎದೆ ಮೇಲೆ ಕಲ್ಲು, ಸಮಾಧಿ ಗಾಡಿಯನ್ನು ಕಲಾವಿದರ ಎದೆ ಮೇಲೆ ಪಾಸ್ ಮಾಡುವ ಕಾರ್ಯಕ್ರಮ, ಬೆಂಕಿಯೊಂದಿಗೆ ಸರಸಾಡುವ ಸೈಕಲ್ ಚಟುವಟಿಕೆ, ಜೀವ ಸಮಾಧಿ, ನಾನಾ ತರದ ಕಾರ್ಯಕ್ರಮ ಮಾಡ್ತೇವೆ. ತುಂಬಾ ರಿಸ್ಕ್ ತುಂಬಾನೇ ಉಂಟು, ತುಂಬಾ ರಿಸ್ಕ್. ನಿಮ್ಮ ಬಾಡಿಯಲ್ಲಿ ನೋಡಿದ್ರೆ ತುಂಬಾನೇ ಕಲೆಗಳು, ಹೌದು, ಗಾಯಗಳಿವೆ ಅಲ್ವಾ? ಬೆಂಕಿಯ ಕಲಾ ಪ್ರದರ್ಶನದ ಕಲೆ ಇರುತ್ತದೆ, ಟ್ಯೂಬ್ಲೆಟ್ ಹೊಡೆಯುವ ಕಾರ್ಯಕ್ರಮದ ಇದೇ ಇರ್ತದೆ, ಕೆಲವು ಅಪಾಯದ ಕಾರ್ಯಕ್ರಮ ಮಾಡುವಾಗ ಈ ದೇಹದಲ್ಲಿ ಕಲೆಗಳಾಗ್ತವೆ, ಅದನ್ನು ಲೆಕ್ಕಿಸದೆ ನಮ್ಮ ದುಡಿಮೆ. ಆದ್ರೆ ಜೀವ ಯಾವಾಗಲೂ ಅಪಾಯದಲ್ಲಿ ಇರ್ತದೆ, ದೇವರನ್ನ ನಂಬಿ ನಿಮ್ಮ ಕೆಲಸವನ್ನ ಶುರು ಮಾಡ್ತೀರಾ? ಹೌದು ಸರ್. ಈಗ ನಿಮ್ಮ ಈ ಒಂದು ಕಲೆ ಏನಿದೆ ನೀವು ಕಲ್ತದ್ದು ಯಾರಿಂದ? ನಮ್ಮ ನಾನು ಸೈಕಲ್ ಕಲಾ ಪ್ರದರ್ಶನ ಕಲ್ತಿರುದು ನಾಗೇಶ್ ಪೂಜಾರ್ ಅಂತ ಗಂಗೊಳ್ಳಿ ಅವರು, ನನ್ನ ಗುರು, ಕಲೆ ಕಲ್ತಿದ ಗುರು. ಅದಾದ ನಂತರ ಹೆಚ್ಚಿನ ಪ್ರದರ್ಶನ ಕಲ್ತಿರುದು ಸಾಧಿಕ ಹೆಮ್ಮಾಡಿ ಅಂತ ಅವ್ರ ಜೊತೆಯಲ್ಲಿ ಕಲ್ತವನ್ ನಾನು, ಲೋಕನಾಥ್ ಅವರ ಶಿಷ್ಯರವರು. ಫಸ್ಟ್ ದಕ್ಷಿಣ ಕನ್ನಡ ಜಿಲ್ಲೆಗೆ ಸೈಕಲ್ ಬ್ಯಾಲೆನ್ಸ್ ತಂದ್ಕೊಟ್ಟವರು ಅವರು, ಲೋಕನಾಥ್ ಅನ್ನುವರು. ಅವರ ಶಿಷ್ಯಂದಿರಿಂದ ನಾ ಕಲ್ತಿರೋದು. ನೀವು ಕಲ್ತದ್ದು? ಹೌದು. ಈಗ ನಿಮ್ಮ ಕುಟುಂಬ ಎಲ್ಲ? ನಮ್ಮ ಕುಟುಂಬ ಅಂತ ನನ್ನನ್ನು ನಂಬಿದ್ದಾರೆ. ಹೌದಾ? ಸೈಕಲ್ ಬ್ಯಾಲೆನ್ಸ್ ಇದೆ ಜೀವನ ನಂದು. ಎಲ್ಲರಿಗೂ ಎರಡು ಮಕ್ಕಳಿದ್ದಾರೆ. ಅವರಿಗೆ ಇದೇ ಕಲಿಸ್ತೀರಿ ನೀವು? ಇಲ್ಲ ಇಲ್ಲ, ಅವರಿಗೆ ವಿದ್ಯೆ ಕಲಿಸಿದ್ದೇನೆ, ಶಾಲೆ ಕಲಿಸಿದ್ದೇನೆ. ಓಕೆ, ಈಗ ನಿಮ್ಮ ಈ ಒಂದು 47 ವರ್ಷಗಳ ಒಂದು ಇತಿಹಾಸದಲ್ಲಿ ನಿಮಗೆ ಅತ್ಯಂತ ಅಪಾಯ ಯಾವಾಗಾದ್ರೂ ನಿಮಗೆ ಆಗಿದೆ? ನನಗೆ ಜೀವ ಸಮಾಧಿ ಒಳಗಡೆ ನಾಗರಹಾವು ಸಿಕ್ಕಿದೆ. ಹೌದಾ? ಇದು ಉತ್ತರ ಕನ್ನಡ ಜಿಲ್ಲೆ ಅಲ್ಲ, ನಮ್ಮ ಕುಂದಾಪುರ ತಾಲೂಕಲ್ಲೇ ಬಾಯಂದೂರು ಹತ್ರ ಶಿರೂರು, ಶಿರೂರಲ್ಲಿ ಕೆಸರ್ಗದ್ದೆ ಅನ್ನೋ ಊರಿನಲ್ಲಿ ಜೀವ ಸಮಾಧಿಗೆ ಹೋದಾಗ ನಾಗರಹಾವು ಸಿಕ್ಕಿದೆ ನನಗೆ. ಅದರಲ್ಲಿ ಜೀವಾಪಾಯದಿಂದ ನಾನು ಪಾರಾಗಿದ್ದೇನೆ. ಎರಡನೇದಾಗಿ ಒಂದೊಂದು ಸಲ ಬೆಂಕಿ ಹೊಗೆ ಒಳಗಡೆ ಬಂದ್ರೆ ಅದರಲ್ಲಿ ಅಪಾಯ ಇದೆ ನಮ್ಗೆ. ಮೇಲೆ ಬೆಂಕಿ ಹಾಕ್ತೇವಲ್ಲ, ಬೆಂಕಿ ಹಾಕಿದಾಗ ಎಲ್ಲ ಪ್ಯಾಕಿಂಗ್ ಆಗಿರುತ್ತೆ, ಎಲ್ಲ ಸ್ವಲ್ಪ ಲೀಕೇಜ್ ಇದ್ರೂ ಹೊಗೆ ತುಂಬುತ್ತದೆ. ಹೊಗೆ ತುಂಬಿದಾಗ ಅಲ್ಲಿ ಉಸಿರು ಕಟ್ಟಿ ಸಾಯ್ಲೇಬೇಕು ಅಂತ ನಂಗೆ ಅಪಾಯ ಎಲ್ಲ ಆಗಿದ್ದು ಉಂಟು. ಮತ್ತೆ ಸೈಕಲ್ ಜಂಪಿಂಗ್ ಮಾಡುವಾಗ ದೊಡ್ಡ ದೊಡ್ಡ ಸರ್ಕಲ್ ಕಂಪ್ನಿ ಜೀಪ್ ಜಂಪಿಂಗ್, ಸೈಕಲ್ ಮೋಟರ್ ಜಂಪ್ ಮಾಡ್ತಾರೆ, ನಾವು ಸೈಕಲ್ ಜಂಪ್ ಮಾಡ್ತೇವೆ ಬೆಂಕಿಯಲ್ಲಿ, ಅವಾಗ ನಂದು ಹಲ್ಲು ಕೂಡ ಮುರಿದೋಗಿದೆ ನಂದು, ಅಪಾಯ ಆಗಿದೆ ನನಗೆ. ಈ ಸಮಾಧಿಯಲ್ಲಿ ನೀವು ಇರುವಾಗ ನಿಮಗೆ ಉಸಿರು ಕಟ್ಟುದಿಲ್ವಾ? ಅದು ಖಂಡಿತ ಉಸಿರು ಕಟ್ಟುತ್ತೆ, ಅದು ಟೈಮಿಂಗ್ ಇಂಟ್ರೆಸ್ಟೇ ಟೈಮ್ ಅಂತ ಇರುತ್ತೆ. ಹೊಂಡ ತೆಗೆದಷ್ಟು ಟೈಮ್ ಜಾಸ್ತಿ ಸಿಗ್ತದೆ, ಹೊಂಡ ದೊಡ್ಡದು ತೆಗೆದಷ್ಟು ಟೈಮ್ ಜಾಸ್ತಿ ಸಿಗ್ತದೆ. ಇದು ನಾವು ಸಣ್ಣ ಸಣ್ಣ ಹೊಂಡ ತೆಗಿತೇವೆ, ನಮ್ದು ಮಿನಿಮಮ್ 21 ನಿಮಿಷ ಟೈಮ್, ಅದಕ್ಕಿಂತ ಹೆಚ್ಚು ಟೈಮ್ ನಿಲ್ಬಹುದು. ನಮಗೆ ಪ್ರೋತ್ಸಾಹ ನೋಡಿಕೊಂಡು ದೊಡ್ಡ ಹೊಂಡ ತೆಗೆದು ಅದಕ್ಕೆ ಟೈಮ್ ಸಿಗ್ತದೆ. ಓಕೆ, ನೀವು ಈಗನೇ ಹೀಗೆ ನಿಮ್ಮ ಸೈಕಲ್ ಬ್ಯಾಲೆನ್ಸ್ಗೆ ಹೋಗುವಾಗ ಜನರ ಸಹಕಾರ ಕೆಲವು ಕಡೆಯಲ್ಲಿ ತುಂಬಾ ಒಳ್ಳೆ ಜನರ ಸಹಕಾರ ಸಿಗ್ತದೆ. ಎಷ್ಟು ಜನ ಇದ್ದಾರೆ ನಿಮ್ಮ ಟೀಮ್ ಅಲ್ಲಿ? ನಮ್ಮ ಟೀಮ್ ಅಲ್ಲಿ ನಾವು 12 ಜನ ಮೆಂಬರ್ ಇದ್ದೇವೆ. 12 ಜನ ಕೂಡ ಮೆಂಬರ್ ಇದ್ದಲ್ಲಿ ನಾವು ಒಂದು ಊರಿಗೆ ಹೋದಾಗ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮ ಮಾಡಿದಾಗ ಪಂಚಾಯತ್ ಅಧ್ಯಕ್ಷರದ್ದು ಅವ್ರದ್ದೆಲ್ಲ ಪರ್ಮಿಷನ್ ತಗೊಳ್ತೇವೆ ಪಂಚಾಯತ್ ಆಫೀಸ್ನಿಂದ, ಅಲ್ಲಿಂದ ಪೊಲೀಸ್ ಅಧಿಕಾರಿಯಿಂದ ತಗೊಳ್ತೇವೆ, ಫಸ್ಟ್ SIRದು, ಅದಾದ ನಂತರ SPದು, ಅವ್ರದ್ದೆಲ್ಲ ಪರ್ಮಿಷನ್ ಬೇಕಿದ್ದಕ್ಕೆ. ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ, ಏನ್ ತೊಂದರೆ ಇಲ್ಲ. ಯಾಕಂದ್ರೆ ತುಂಬಾ ವರ್ಷದಿಂದ ನಾನು ಎಲ್ಲ ಊರಲ್ಲಿ ಪರಿಚಯಸ್ಥರಾದ್ದರಿಂದ ನಮ್ಗೆ ತಕ್ಷಣ ಸೈಕಲ್ ಬ್ಯಾಲೆನ್ಸ್ ಅದಾರ ಅಂತ ಹೇಳಿ. 12 ಜನ ಅಂದ್ರೆ ನಿಮ್ಗೆ ಒಂದ್ ದಿವಸಕ್ಕೆ ಕಮ್ಮಿ ಒಂದು 10,000 ರೂಪಾಯಿ ಆದ್ರೂ ಕಲೆಕ್ಷನ್ ಆಗ್ಬೇಕಲ್ವಾ? ಖಂಡಿತ, ಮಿನಿಮಮ್ 6-7 ಆದ್ರೂ ಆಗ್ಬೇಕು ಸರ್. ಆಗ್ಬೇಕು, ಇಲ್ಲದ್ರೆ ಜೀವನ ಸಾಗಿಸೋದು ಕಷ್ಟ. ನಿಮ್ಗೆ ಕೂಡ ಎಕ್ಸ್ಪೆನ್ಸಸ್ ಇದೆ ಅಲ್ವಾ? ಲೈಟಿಂಗ್ ಬೇಕು, ಸೌಂಡ್ ಬೇಕು, ಜನರೇಟರ್ ಬೇಕು ಅಲ್ವಾ? ಹೌದು ಸರ್. ಓಹೋ, ಹಾಗೇನೆ. ಓಕೆ, ಈಗ ಮುಂದೆ ಈ ಸೀಸನ್ ಅಲ್ಲಿ ನೀವು ಕಂಟಿನ್ಯೂ ಮಾಡ್ತಾ ಹೋಗ್ತೀರಾ? ಹೌದೌದು, May 15 ತನಕ ಸೌತ್ ಕೇಂದ್ರದ ಇಲ್ಲೇ ಇರ್ತೇವೆ, ನಂತರ ಮೇಲ್ಪಟ್ಟು ನಾವು ಬಯಲುಸೀಮೆ ಸೈಡ್, ಮಳೆ ಎಲ್ಲಿ ಕಡಿಮೆ ಇದೆಯೋ ಆ ಊರಿಗೆ ಹೋಗ್ತೇವೆ ನಾವು. ಈಗ ನಿಮ್ಮ ಮುಂದಿನ ಏನು ಜೀವನ ಇದೆ ಅದು ಸೈಕಲ್ ಬ್ಯಾಲೆನ್ಸ್ ಅಲ್ಲಿ ಸಾಗಿಸುವಂತ ಬಯಕೆ ನಿಮ್ಗಿದೆ? ಖಂಡಿತ ಸರ್. 47 ವರ್ಷಗಳ ಹಿಂದೆ ನೀವು ಶುರು ಮಾಡುವಾಗ ಇದ್ದಂತ ಜನರ ಏನು ಪ್ರೋತ್ಸಾಹ ಪುರಸ್ಕಾರ ಮತ್ತೆ ಈಗ ಅಜಗಜಾಂತರ ವ್ಯತ್ಯಾಸವಿದೆ ಅಲ್ವಾ? ಆ ಟೈಮ್ ಅಲ್ಲಿ ರೇಡಿಯೋ ಮಾತ್ರ ಇತ್ತು, ಈ ಟೈಮ್ ಅಲ್ಲಿ ಟಿವಿ ಇದೆ, ಎಲ್ಲ ಇದೆ ಅಲ್ವಾ? ಇದರಲ್ಲಿ ನಿಮಗೆ ಏನು ಜಾಸ್ತಿ ಕಷ್ಟ ಆಗೋದಿಲ್ವಾ? ಕಷ್ಟ ಅಂತದ್ದೇನಿಲ್ಲ, ಆದ್ರೆ ಸಹಾಯ ಸಿಕ್ಕಿದ್ರೆ ನಮ್ಗೊಂದು ಖುಷಿ ಅಲ್ವಾ? ಸಹಾಯ ಸಿಗ್ಲಿಲ್ಲ ಅಂದ್ರೆ ಮನ್ಸು ಇಲ್ಲ, ಇಲ್ಲ ಬೀಳುದಿಲ್ಲ. ಸಹಾಯ ಸಿಕ್ಕಿದ್ರೆ ನಮ್ಗೊಂದು ಸಂತೋಷ ಆಗುತ್ತೆ. ಜನರಿಗೆಲ್ಲ ನಿಗದಿ ಪಡಿದಷ್ಟು ಅವರ ಹಣ ನಾನು ಅವ್ರಿಗೆ ಕೊಡ್ಬೇಕು,
ಆರು ದಿವಸಕ್ಕೆ ಒಂದೊಂದು ಫಂಕ್ಷನ್ಗೆ ಇಂತಿಷ್ಟು ಅಂತೇಳಿ ಪೇಮೆಂಟ್ ಇದೆ ಅವರಿಗೆಲ್ಲ ಫಿಕ್ಸ್, ಊಟ ಕಾಫಿ ಖರ್ಚು ಕೊಟ್ಕೊಂಡು ಅವ್ರಿಗೆ ಡೈಲಿ ಬೋನಸ್ ಗಿನ್ನಸ್ ಅಂತ ಹೇಳ್ಕೊಂಡು ಕೊಡ್ತಾ ಇದ್ದೇನೆ. ಮತ್ತೆ ಈ 10 ದಿವಸಗಳ ಈ ಕಾಲದಲ್ಲಿ ನಿಮಗೆ ನೆಲಕ್ಕೆ ಕಾಲು ಇಡ್ಲಿಕ್ಕಿಲ್ಲ ಅಲ್ವಾ? ಇಲ್ಲ ನೆಲಕ್ಕೆ ಕಾಲು ತಾಕ್ಸೋದಿಲ್ಲ ಅಂತ ಊರಿನ ಗಣ್ಯ ವ್ಯಕ್ತಿಯವ್ರನ್ನೆಲ್ಲ ಕರೆಸಿ ದೇವರ ಮುಂದೆ ಪ್ರಮಾಣ ಮಾಡಿ ಕರ್ಪೂರ ಹಚ್ಚಿ ತೆಂಗಿನಕಾಯಿ ಹೊಡೆದು ಭೂಮಿಗೆ ಕಾಲು ತಾಕ್ಸೋದಿಲ್ಲ ಇಂತಿಷ್ಟು ದಿವಸ ಅಂತ. ಹಾಗೆ ಸರ್, ಅಂದ್ರೆ ತುಂಬಾ ಚಾಲೆಂಜಿಂಗ್ ನಿಮ್ಮ ಈವನ್ ಭಕ್ತಿ ಸರ್. ಯಾಕಂತ ಹೇಳಿದ್ರೆ ನಮ್ಮ ಎಲ್ಲ ಹೇಳ್ತಾರೆ ರಾತ್ರಿ ಇಳಿತಾರೆ ಅವರು ಅಂತ, ಖಂಡಿತವಾಗ್ಲೂ ಇಲ್ಲೇ ಇಲ್ಲ. ಮಹಾರಾಷ್ಟ್ರದಲ್ಲಿ ಕಾದು ನಿಲ್ತಾರೆ ಸರ್ ನಮ್ಮನ್ನು. ಹೌದಾ? ಇವ್ರು ಹೇಗೆ ಸೈಕಲ್ ಅಲ್ಲಿ ಮಲ್ಕೊಂತಾರೆ ಹೇಗೆ ಅಂದ್ರೆ 24 ಗಂಟೆ ಕೂಡ ನಿಮ್ಮನ್ನು ನೋಡ್ತಾರೆ. ಹೌದು, ಅದು ರೀಸಸ್ ಮತ್ತು ನಮ್ಮ ಸೌಲತ್ ಇದಕ್ಕೆ ಕಂಟ್ರೋಲ್ ಇದ್ದವನನ್ನೇ ಸೈಕಲ್ ಹರಿಸಕ್ ಸಾಧ್ಯ, ಇಲ್ಲಾದ್ರೆ ಆಗೋಗಿ. ಈಗ ನೀವು ಈ ಒಂದು ಇದರ ಮಾಲೀಕರು ಮತ್ತು ಹಾಗೇನೆ ಸವಾರರು, ಬೇರೆ ಎಷ್ಟು ಜನ ಇದ್ದಾರೆ ಇದರಲ್ಲಿ? ಇದರಲ್ಲಿ ಒಂದು 2-3 ಜನ ಇದ್ದಾರೆ. 2-3 ಜನ ಇದ್ದಾರೆ ಅಂದ್ರೆ ಎಲ್ಲಾ ಕಡೆಗೆ ಒಬ್ಬರೇ ಇರ್ತಾರೆ ಅಲ್ಲ? ಬೇರೆ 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 ಮಾಡಕ್ ಸಾಧ್ಯ ಇಲ್ಲ ಸರ್. ಒಂದು ತಪ್ಪರೆ 2 ಜನ ಇರ್ತಾರೆ, ಒಂದು ನಾನು ಇರ್ತೇನೆ, ಒಂದು ಅವನು ಇರ್ತಾನೆ. ಅವರು ಇನ್ನೊಬ್ರು ಅವರ ನಟರಾಜ್ ಅಂತ ನಮ್ಮ ಶಿಷ್ಯ, ಈಗ ಅವರೇ ಮಾಡ್ತಾ ಇದ್ದಾರೆ. ಹೌದು, ಬೆಳಿಗ್ಗೆ 6-7 ಫಂಕ್ಷನ್ ಅಲ್ಲಿ ಅವನೇ ಸೈಕಲ್ ಹೊಡಿತಾ ಇದ್ದ, ಈಗ ಅವರು ಊರಿಗೆ ಕಳಿಸಿದ್ದೇನೆ, ನೆಕ್ಸ್ಟ್ ಮುಂದಿನ ಕಾರ್ಯಕ್ರಮಕ್ಕೆ ಅವರ ಸೈಕಲ್. ಇವತ್ತು ನೀವು ಮಾಡ್ತಾ ಇದ್ದೀರಿ. ವಿಜಯಕುಮಾರ್ ಅವರೇ ತುಂಬಾನೇ ಧನ್ಯವಾದಗಳು, ತುಂಬಾ ಖುಷಿ ಆಯ್ತು ಈ ಕಾರ್ಯಕ್ರಮವನ್ನ ನೋಡಿ. ಎಲ್ರಿಗೂ ಮನೋರಂಜನೆ ಸಿಕ್ತು, ಜನರು ಬರ್ತಾ ಇದ್ದಾರೆ, ಆದ್ರೆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಯಾಕಂದ್ರೆ ಇದೊಂದು ಅಪಾಯದ ಕೆಲಸದಲ್ಲಿ ಅವರು ನಿಮ್ಮನ್ನ ಕಾಪಾಡಲಿ ಮತ್ತು ನಿಮ್ಮ ಕುಟುಂಬಕ್ಕೆ ನಿಮ್ಮ ಇಡೀ ತಂಡಕ್ಕೆ ರಕ್ಷಿಸಲಿ, ಹಾಗೇನೆ ನಿಮ್ಮ ಜೀವನ ಉದ್ಧಾರವಾಗಲಿ ಅಂತ ನಮ್ಮ ದೈಜಿ ವರ್ಲ್ಡ್ ಪರವಾಗಿ ನಿಮ್ಮನ್ನು ಹಾರೈಸ್ತೇನೆ. ಧನ್ಯವಾದಗಳು.